ಸೀದಾ ಮ್ಯಾಟ್ರಿಕ್ ಬಂದ್ಬಿಡಲ್ಲ. ಸೀದಾ ಮ್ಯಾಟ್ರಿಕ್ ಬಂದ್ಬಿಡಪ್ಪ. ಹಳ್ಳಿಲಿ ಹೆವಿ ಸಭ್ಯಸ್ಥ ದೋಸ್ತರು ಮತ್ತು ರಾಜ್ ಕೆಟ್ಟ ಬುದ್ಧಿ ಹೇಳ್ಕೊಡೋ ನಮ್ಮಮ್ಮ ರತ್ನ. ಮದುವೆ ಐತೆ, ಮೃಗಾನು ಐತೆ. ಬೆಳಿಗ್ಗೆ ನನ್ಮನೆ ಅಂತ ಒತ್ಕೊಂಡೋಗ್ತೀವ. ಬಾಲಕ್ ಬಂದಿದ್ ಕೊಟ್ಕೊಂಡು ಖಾಲಿ ಇದ್ದಾಗ ಎಲೆ ಬಿಟ್ಕೊಂಡಿದ್ದೆ. ಹಳ್ಳಿಲಿ ಏನು ಇಲ್ಲದೆ ಹೋದ್ರು ಒಂದಂತೂ ಇದ್ದೇ ಇರುತ್ತೆ, ನೆಮ್ಮದಿ ನಿದ್ದೆ. ಸಾಧಾರಣ ಜನರಿಗೆ ನೆಮ್ಮದಿಯಾಗಿ ನಿದ್ದೆ ಮಾಡೋದ್ರಿಂದ ಸಮಸ್ಯೆ ಕೊಟ್ಟ. ಚಿಕ್ಕ ಪುಟ್ಟ ಸಮಸ್ಯೆಗೆ ಎಲ್ರು ಬರೋವಾಗ ನಾನು ಬಂದಿದ್ದು. ದೊಡ್ಡವರು ಬೆಂಗಳೂರು. ಹೊಸ ಜಾಗ, ಹೊಸ ಜನ, ಹೊಸ ಕೆಲಸ, ಹೊಸ ಕಸ. ಚೆನ್ನಾಗಿದ್ದಾರೆ. ಯಾಕೆ ಒಳ್ಳೆ ಮಚ್ಚರ್ ತರ ಮಚ್ಚರ. ಮದ್ವೆ ಆಗ್ತೀಯ, ಜೀವನ ಪೂರ್ತಿ ಜೊತೆಗಿರ್ತೀಯ ಅಂದ್ರೆ ಎಲ್ಲ ನೆಮ್ಮದಿಯಾಗಿತ್ತು, ಸೆಟ್ಲ್ ಆಗ್ಬಿಡೋಣ ಅನ್ಕೊಂಡೆ. ಮತ್ತೆ ಇನ್ನೊಂದು ಟ್ವಿಸ್ಟ್. ಜನರಿಗೆ ನೆಮ್ಮದಿಯಾಗಿರೋ ಕೊಟ್ಟಾನ ಭಗವಂತ ಮತ್ತೆ ಒಂದ್ ಸಣ್ಣ ಸಮಸ್ಯೆ ಕೊಟ್ಟ. ಚಿಕ್ಕ ಕೆರೆಯಿಂದ ದೊಡ್ಡ ನದಿಗೆ ಬಿದ್ದೆ. ತಪ್ಪು ಮಾಡಿದವರ ಶಿಕ್ಷೆ ಆಗ್ಲೇಬೇಕು. ಮತ್ತೆ ಹೊಸ ಜಾಗ, ಹೊಸ ಜನ, ಹೊಸ ಕೆಲಸ, ಹೊಸ ಕತೆ. ಹೆವಿ ಸಭ್ಯಸ್ಥ ದೋಸ್ತಗಳು ಕೀರ್ತಿ ತರೋ ಕಲಿಗಳು. ಹೆಂಗೋ ದೇವ್ರ ಹತ್ರ ಹೂ ಮಾಡ್ಕೊಂಡು ನೆಮ್ಮದಿಯಾಗಿದ್ದೆ. ನಂತರ ಆದ್ರೆ ಹಂಗೆ ಹೂ ಹಾಕ್ಸ್ಕೊಂಡು ದೇವ್ರ ಹತ್ರ ನೆನಪಾಗೋ ಅಮ್ಮ ಕಾಡೋ ವಾವ್, ನೆನಪಾಗೋ ಅಮ್ಮ ಕಾಡೋ ಗುಮ್ಮ. ನದಿಯಿಂದ ಇನ್ನೂ ತಪ್ಪಿಸಬೇಕು. ಈಗ ಅದಕ್ಕೆ ಬೇಕಾಗಿರೋದು ಒಂದೇ, ನಮ್ಮೂರ ನೆಮ್ಮದಿ ನಿದ್ದೆ. ಆಮೇಲೆ ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ. ಆಟ ಶುರು ಮಾಡಿದೊಂದು ರಾಜ ಯುವರಾಜ್. ಆಟ ಶುರು ಮಾಡಿದ ರಾಜ, ಅದರಿಂದ ಮೇಲಿದ್ದನಿದ್ದವನು ನಮ್ಮ ಯುವರಾಜ್. ಯಕ್ಕ ಮುಗಿಸ್ಬಿಡಪ್ಪ. ಆ ರೋಹಿತ್ ಪಡಕ್ಕೆ ಫಿಲಂ. ಈಗ ಮೃಗ ಹುಡ್ಕೊಡ್ತಾರೆ, ನೆಮ್ಮದಿ ಇರುತ್ತೆ.